ಹೆಣ್ಣೆಂದರೆ ಅಪ್ಪನ ಆಸೆಗೆ ಅಮ್ಮ ಬಸಿರಾಗಿ ಹೆತ್ತ ಕೂಸು. ತನ್ನ ಇರುವಿಕೆಯಿಂದಲೇ ಎಲ್ಲರಲ್ಲೂ ಖುಷಿ ತರುವ ಸೊಗಸು. ಹೆಣ್ಣೆಂದರೆ ಕಟ್ಟಿದ ಕಾಲ್ಗೆಜ್ಜೆಯ ಹೆಜ್ಜೆನಾದಕ್ಕೆ ತಿಪ್ಪಡಿ ಇಡುತ್ತ ನಲಿವ ಮುದ್ದು. ಮನೆಯ ಅಂಗಳದಲ್ಲಿ ಬೀಸಣಿಗೆಯಂತೆ ಮೆಲ್ಲಗೆ ಬೀಸುವ ಸದ್ದು. ಹೆಣ್ಣೆಂದರೆ ಅಮ್ಮನ ಕೈ ಹಿಡಿದೋ ಅಪ್ಪನ ಹೆಗಲೇರಿಯೋ ಜನಜಾತ್ರೆಗಳ ಕಣ್ತುಂಬಿಕೊಳ್ಳುವ ಬೆರಗು. ಚೊಟ್ಟುದ್ದ ಬೆಳೆವ ಮುನ್ನವೇ ಹೊದ್ದುಕೊಳ್ಳುವ ಅಮ್ಮನ ಸೆರಗು. ಹೆಣ್ಣೆಂದರೆ ಮನೆಯಂಗಳದಲ್ಲೇ ನಿಂತು ಅಪ್ಪನಿಗೆ ಬಂದಾಕ್ಷಣ ವರದಿಯೊಪ್ಪಿಸುವ ಸಿಪಾಯಿ. ಅಮ್ಮನೋ ಅಣ್ಣನೋ ಯಾರಾದರೂ ಆಗಬೇಕು ಬಡಪಾಯಿ. ಹೆಣ್ಣೆಂದರೆ ನಾಲ್ಕಡಿ ಬೆಳೆವ ಹೊತ್ತಿಗೆ ನಾಚಿಕೆಯ ಮುಗ್ಗು. ಬೇರೆಯವರ ಕೊಂಕಿನಿಂದ ಬಲವಂತದ ಸಿಕ್ಕು. ಹೆಣ್ಣೆಂದರೆ ಪ್ರೀತಿಯ ಗೂಡು ಕಟ್ಟಿ ಹೃದಯದ ಆಸೆಗಳ ಬಚ್ಚಿಟ್ಟು ಬಿಚ್ಚಿಡುವ ಸೊಬಗು. ಉತ್ಸಾಹ ಮೇಳದಲ್ಲಿ ಮಿರುಗುವ ಬುರುಗು. ಹೆಣ್ಣೆಂದರೆ ಕಣ್ಣಂಚಿನಲ್ಲೇ ನೀರ ತುಳುಕಿಸಿ ಅನ್ಯರ ಮನೆ ಮನವ ತೊಳೆವ ಗಂಗೆ. ತನ್ನೊಡಲ ನೋವ ತಡೆದು ತೃಷೆಯ ನೀಗಿಸುವ ತುಂಗೆ. ಹೆಣ್ಣೆಂದರೆ ತನ್ನ ಹೆತ್ತವರಿಂದ ದೂರಾಗಿ ಇನ್ನಾರು ಹೆತ್ತವನ ಕಾಪಿಡುವ ದೇವಿ. ಯಾರಿಗೆ ಹೊಡೆದ ಗುಂಡೋ ತಾ ಸುಡುವ ಕೋವಿ. ಹೆಣ್ಣೆಂದರೆ ತನ್ನ ಪ್ರಿಯತಮನುಸಿರ ಉಸಿರಾಗಿ ಖುಷಿಯ ಬಸುರನು ಹೊರುವ ಕನ್ನೆನೆಲ. ಆಸೆ ಕಂಗಳ ಹೊತ್ತು ನೋವಿನರ ಮನೆಯಲ್ಲಿ ಬೆಳೆವ ಕುಲ. ಹೆಣ್ಣೆಂದರೆ ತನ್ನಂತೆ ಇನ್ನೊಂದು ಜೀವದಾಧಾರವಾಗಿ ನಿಲ್ಲುವ ಗಿರಿಶಿಖರ. ಮೌನ ಕಣಿವೆಯ ಮಾತುಗಳಲ್ಲಿ ಅಡಗುವ ಮಮಕಾರ. ಹೆಣ್ಣೆಂದರೆ ತಾಯ್ತನದ ಸವಿಯ ಉಣಬಡಿಸುವ ಅಮೃತ. ಸಖಿಯಾಗಿ ಸಂಗಾತಿತನವ ಬೊಗಸೆಯಾಗಿಡುವ ಕಾಂತ ಸಂಮಿತ. ಹೆಣ್ಣೆಂದರೆ ಎಲ್ಲರಿಗೂ ದುಡಿದು ಹಣ್ಣಾಗುವ ಕಾಯಿ. ಅದಕ್ಕೆ ಅವಳನೆನ್ನುವರು ಎಲ್ಲರ ತಾಯಿ. ಹೆಣ್ಣೆಂದರೆ ವಯಸ್ಸಾದ ಮೇಲೆ ಬೇಡವಾಗುವ ತೊಟ್ಟುಳಿದ ಹಣ್ಣು. ಹರೆಯದ ಮನಕ್ಕೆ ಯೌವನ ಮದಕ್ಕೆ ಬತ್ತಿದ ಕಣ್ಣು. ಹೆಣ್ಣೆಂದರೆ ಮಹಿಯೆಂದರೂ ಅವಳೆ, ಇಳೆಯೆಂದರೂ ಅವಳೆ, ಭೂಮಿ ತೂಕದ ಮಹಿಳೆ, ಶಾಂತ ಕಹಳೆ. ಹೆಣ್ಣೆಂದರೆ ಮೇಲೆ ಹೇಳಿದ ಎಲ್ಲವನ್ನೂ ಮೀರಿದವಳು, ಬಾಳ ಕಣ್ಣಾದವಳು, ಮಗನಂತೆಯೇ